ಅಮ್ಮ ಇನ್ ಯಾಕೆ ಎಷ್ಟೊತ್ತು ಎಷ್ಟು ಮಾಡಿ ಎಷ್ಟು ಕರೆದ್ರು ಎಷ್ಟು ಗೋಳಾಡಿದ್ರು ಯಾವ ಪ್ರಯೋಜನನೂ ಇಲ್ಲ ಕಣಮ್ಮ. ಮುಗಿಸ್ದಾಗ ಸುಮ್ಕೆನಿಯ ಬಾಯಿ ಮುಚ್ಕೊಂಡು ಈ ನನ್ನ ಮಗ ನನಗೆ ಡೈವರ್ಸ್ ಕೊಡಕ್ಕೆ ಹೇಳು. ಡೈವರ್ಸ್ಗಾನೆ ಕೊಟ್ಬಿಟ್ರೆ ನನ್ನ ಪಾಡಿಗೆ ನಾನು ಬೇಕಾದ್ರೆ ಇನ್ನೊಬ್ರನ್ನ ಯಾರನ್ನ ಮದುವೆ ಮಾಡ್ಕೊಳ್ಳೋದು ಇಲ್ಲ ಏನಾರ ಒಂದು ಮಾಡೋದು ಏನೋ ಒಂದು ಮಾಡ್ತೀನಿ ಕಣಮ್ಮ. ನನಗಂತೂ ಇವನ ಜೊತೆ ಇರೋಕ್ಕೆ ಸ್ವಲ್ಪನೂ ಇಷ್ಟ ಇಲ್ಲ ಕಣಮ್ಮ. ಸಿಂಗಾಪುರದಾಗಿಲ್ಲ ಗಂಡಸು ಥರ ಇಲ್ಲ, ರಾತ್ರಿಲ್ಲ ಮನೆ ಕತ್ತನಿ ಕಣಮ್ಮ. ಸುಮ್ಕೆನೇನಿಯ ದರಿದ್ರು ನನ್ನ ಮಗ ಇಂಥೊಂದು ಜೊತೆ ಕಟ್ಕೊಂಡು ಊರಾಗೆಲ್ಲ ತಲೆ ಎತ್ಕೊಂಡು ಬಾಳೋದಕ್ಕಿನ್ನೂ ಯಾರನ್ನ ಒಬ್ರನ್ನ ಕಟ್ಕೊಂಡು ಊರು ಬಿಟ್ಬಿಟ್ಟು ದೂರ ಎಲ್ಲನ ಹೋಗಿ ಬದುಕೊಳ್ಳೋದು ಎಷ್ಟೋ ವಾಸಿ ಕಣಮ್ಮ. ಇವ್ರ ಮಗನ ಕರ್ಸ ಕೇಳಮ್ಮ, ಡೈವರ್ಸ್ನ ಬಿಸಾಕ ಕೇಳಿ ನನಗೆ, ನಾನು ಹೊಂಟೋಯ್ತೀನಿ. ಇವನ ಜೊತೆ ಮಾತ್ರ ಇದ್ದರೆ ನನಗೆ ಮಕ್ಕಳು ಆಗಲ್ಲ ಮರಿನೂ ಆಗಕ್ಕಿಲ್ಲ, ಆಮೇಲೆ ನನಗೆ ಆಸ್ತಿನೂ ಸಿಗೋಕ್ಕಿಲ್ಲ ಏನೂ ಸಿಗೋಕ್ಕಿಲ್ಲ. ಬೇಕಾದಂಗಿದೆ ಎಲ್ಲನೂ. ನನ್ನ ಮಗಳು ಹೇಳ್ತಿರೋದು 100% ಸರಿಯಾಗೇನೆ ಐತೆ. ಕರಿ ಅಬ್ ನೀನು ಬೇವರ್ಸಿ ಮಗುನ ಕರೆದ್ಬಿಟ್ಟು ಡೈವರ್ಸಾ ಮಕ್ಕ ಬಿಸಾಕ್ಸು, ನಾನೇ ಮಕ್ಕ ಬಿಸಾಕ್ಸ್ತೀನಿ. ಡೈವರ್ಸಾ ಲಾಯರ್ನ ಕರೆಸ್ಬಿಡ್ತೀನಿ, ಮಾತಾಡ್ಬಿಡೋಣ. ಇನ್ನು ನಮಗೂ ನಿಮಗೂ ಯಾವ ಸಂಬಂಧನೂ ಇಲ್ಲ. ಸುಮ್ಕೆ ಡೈವರ್ಸ್ ಪೇಪರ್ಗೆ ಸೈನ್ ಹಾಕ್ಬಿಟ್ಟು ಕಳಿಸ್ಬಿಡಿ. ನಮ್ಮ ಪಾಡುಗೆ ನಾನಿರ್ತೀನಿ, ನಿಮ್ಮ ಪಾಡುಗೆ ನೀವು ಇದ್ಬಿಡಿ ಸಾಕು. ನೀವು ಮಾಡಿರೋ ಅನ್ಯಾಯಕ್ಕೆ ಸರಿಯಾಗೇನಿಯ ಮಾಡ್ಬಿಟ್ರಿ ನೀವಂತೂ. ನಮಗೆ ಎಂಥ ಕಿತ್ತೋದು ಫ್ಯಾಮಿಲಿಗಳಿರ್ಬೇಡ ನಿಮ್ದಂತೂ. ಇಷ್ಟಕ್ಕೆ ಬಿಡೋಕ್ಕಿಲ್ಲ. ನಮ್ಮೂರು ಪೊಲೀಸ್ದವ್ರನ್ನ ಕರೆಸ್ಬಿಟ್ಟು ನಿನಗೆ ಜಾಮ್ ತೆಗಿಸ್ತೀನಿ. ಅವಾಗೇನಿಯ ಬುದ್ಧಿ ಬರೋದು. ಈ ಬಂಗಾರಮ್ಮನ್ನ ಮೋಸ ಮಾಡೋಕ್ಕೆ ಯಾರ ಕೈಲೂ ಆಯ್ತಿರಲಿಲ್ಲ. ನಿನ್ನಂತೊಳಿಂದ ಮೋಸ ಹೋಗಿದ್ದೀನಿ ಅಂದರೆ ಅಷ್ಟು ಸುಲಭವಾಗಿ ನೀನು ಬಿಟ್ಬಿಡ್ತೀನ ನೋಡ್ತಿರು. ನೀನು ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹಾಕೊಂಡು ಚೆನ್ನಾಗಿ ರುಬ್ಬಿದ್ರೆ ಅವಾಗ ಬುದ್ಧಿ ಬರ್ತದೆ ನಿನಗೆ. ನೋಡಿ, ನಮ್ಮ ವಂಶದಾಗೆ ನೀ ಡೈವರ್ಸು ಪೈವರ್ಸ್ ಅವೆಲ್ಲ ಆಗಿಲ್ಲ. ನನ್ನ ಮಗಂದು ಏನಾರು ಡೈವರ್ಸ್ ಆಗೋಗ್ಬಿಟ್ರೆ ನನ್ನ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಡ್ತದೆ. ನಾವು ಗಿವರ್ಸ್ ಎಲ್ಲ ಕೊಡಕ್ಕಿಲ್ಲ. ಏನೇ ಮಾನ ಮರ್ಯಾದೆ ಹೋಯ್ತದ? ಇಲ್ಲಿ ನಮ್ಮ ಮಾನ ಮರ್ಯಾದೆ ಎಲ್ಲನೂ ಆಗ್ಲೇನೇ ಹೋಗೈತೆ. ಇವಳ್ದು ಇನ್ನೂ ಹೋಯ್ತದಂತೆ. ಹೋದ್ರೆ ಆಳ ಬಿದ್ದೋಗ್ಲಿ. ನಿನ್ನ ಮಾನ ಮರ್ಯಾದೆ ಕಟ್ಕೊಂಡು ನನಗೇನಾಗ್ಬೇಕು? ನಿನ್ನ ಮಾನ ಮರ್ಯಾದೆ ನನ್ನ ಯಾಕಡಾಕ? ಸುಮ್ಕೆ ಡೈವರ್ಸ್ ಕೊಟ್ರೆ ಸರಿ, ಇಲ್ಲಾಂದ್ರೆ ಈ ಬಂಗಾರಮ್ಮ ಏನು ಅಂತ ಹೇಳ್ಬಿಟ್ಟು ತೋರಿಸ್ಬಿಡ್ತಾಳೆ. ಏಯ್ ಬಿಡೆ ಮನಿಯಾಳಿ, ನೀನೇನು ಸಾಚ ಅಲ್ಲ ಅಂತ ನಂಗೆ ಸಂದ ಗೊತ್ತು. ಊರಾಗೆಲ್ಲ ನಿನ್ನ ಬಗ್ಗೆ ವಿಚಾರಿಸಿವ್ನಿ. ನೀನು ಎಂತ ಕಿತ್ತೋದಳು ಅಂತ ಗೊತ್ತು. ಸೊಸೆನೇನಿಯ ಮನೆಯಿಂದ ಈಚೆ ಕಡೆಗೆ ಹಾಕಬೇಕು ಅಂತ ಎಂತೆಂಥ ಪಿಲಾನ್ ಮಾಡ್ತಿದ್ಯಾ ಅಂತ ನನಗೆ ಗೊತ್ತು. ಅಷ್ಟೇ ಸಾಲದು ಅಂತ ಹೇಳ್ಬಿಟ್ಟು ನಿನ್ನ ಮಗನೆಲ್ಲನೂ ಬುಟ್ಟಿಗೆ ಹಾಕೊಂಡು ಏನೇನು ಮಾಡ್ತಿದ್ಯಾ? ಆ ಮಗನ ಸಾಯ್ಸಾಕಕ್ಕೋ ಇಲ್ಲ ಮಾರಾಕಕ್ಕೋ ಏನೇನು ಪ್ಲಾನ್ ಮಾಡಿದೆ ಮೊಮ್ಮಗನ ಅಂತ ಹೇಳ್ಬಿಟ್ಟು ನನಗೆಲ್ಲ ಗೊತ್ತು. ನೀನೇನಂತ ಸಾಚದ ಹೆಂಗ್ಸೇನಲ್ಲ. ಬುಡೆ ನಾನು ಸುಮ್ಕೆನೇನಿಯಾ? ಏನೇ ನನಗೆ ಹೊಡಿತೀಯೇನೆ? ನನಗೂ ಹೊಡಿತೀಯ? ನನಗೆ ನಡಿಯಕ್ಕೆ ಬರಕಿಲ್ಲ ಅಂತ ಅನ್ಕಂಡ ಮನಿಯಾಳಿ. ನಿಂಗೆ ಎಷ್ಟು ಕೊಬ್ಬಿರ್ಬೇಕಾದ್ರೆ ನನಗಿನ ಎಷ್ಟು ಕೊಬ್ಬಿರ್ಬೇಡ ಹೇಳು. ಕಿತ್ತೋದಳು. ಅಯ್ಯೋ ಅಮ್ಮ, ಲೇ ಮಗಳೇ, ಈ ಮನಿಯಾಳಿನ ಬಿಡ್ಬೇಡ. ಈ ಮನಿಯಾಳಿನ ಹಾಕೊಂಡು ರುಬ್ಬೆ ಬಿಡ್ಬೇಡವೆ. ಈ ಮನಿಯಾಳಿನ ಯಪ್ಪ ನನ್ನೇನು ಹಿಡ್ಕೊಂಡು ಹಾಕೊಂಡು ಹೊಡಿತಾವಳಲ್ಲ ಈ ಕಿತ್ತೋದು ಮನಿಯಾಳಿ. ಅಯ್ಯೋ ನಾನು ಸತ್ತೆ ಯವ್ವ, ನಾನು ಸತ್ತೆ. ಒಬ್ಬೋ ಲೇ ಮನಿಯಾಳಿ, ನನ್ನೇ ಹಿಡ್ಕೊಂಡು ತೊಳಿತೀನಿ ಒದಿತೀಯೇನೆ? ಲೋಪರ್ ಬಡ್ಡಿ ತಗೊಬಿಟ್ಟು ಬಂದು ನನ್ನ ಮಗ ಬರ್ಲಿ ನಿನ್ ಚುಟ್ ನಂಗೆ ಕಿತ್ತ ಹಂಗೆ ನೀನು ಏನು ಮಾಡ್ತೀನಿ ಅಂತ ನೋಡ್ತಾ ಇರ್ಲೆ. ನೀನು ಅಲ್ಲಿ ಗಂಟ ಇದ್ರೆ ತಾನೇ ನೀನು ತಿರ್ಗಿಸ್ ಎಷ್ಟು ಬಿಡ್ತೀನಿ ನೋಡ್ತಾ ಇರೇ. ಕಿತ್ತೋದು ಮನಿಯಾಳಿ ನಿನ್ನ. ನನ್ನ ಜೀವನ ಹಾಳು ಮಾಡ್ಬಿಟ್ಟೆ ಅಲ್ವಾ? ಸಿಂಗಾಪುರ ಅದು ಇದು ಅಂತ ಅನ್ಕೊಬಿಟ್ಟು ನನ್ನ ಲೈಫ್ನೇನೆನಿಯಾ ಹಾಳು ಮಾಡ್ಬಿಟ್ಟು ಬೀದಿಗೆ ಹಾಕ್ಬಿಟ್ರಲ್ಲ ಅಮ್ಮ ಮಗ ಸೇರ್ಕೊಂಡು. ಇವತ್ತು ಬಟ್ಟೆ ಒಗ್ದಂಗೆ ಒಗದ್ಬಿಟ್ಟು ಚಟ್ನಿಯ ಮಾಡೋದು ನಿಮ್ಮನ್ನ. ಅಲ್ಲಿ ಗಂಟ ನನ್ನ ಬಿಡಕ್ಕಿಲ್ಲ. ಈ ಅಮ್ಮೆ ನನ್ಗೆ ಇಷ್ಟೆಲ್ಲ ನನ್ನ ಜೀವನ ಹಾಳು ಮಾಡ್ಬಿಟ್ಟು ಇಹಿ ಅಂತ 36 ಬಿಟ್ಕೊಂಡು ಕಿಸಿತಿಯಲ್ಲೇ ಕಿಸ್ಪೈ ದಾಸಿ ಕಿತ್ತೋದೊಳೆ. ನನ್ನ ಜೀವನ ಹಾಳಾಗೋಯ್ತಾಗ್ಲೇ ನೀನಿಯ. ಎಂತ ಚಂದಕ್ಕಿತ್ತು ನನ್ನ ಜೀವನ. ಏನೇನೋ ಕನಸು ಕಟ್ಕೊಂಡಿದ್ದೆ, ಹಂಗಿರ್ಬೇಕು ಹಿಂಗಿರ್ಬೇಕು ಹಂಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹಾಳು ಮಾಡಿ ಬೆಂಕಿಗೆ ಇಕ್ಬಿಟ್ಟಲ್ಲೇ ಕಿತ್ತೋದೊಳೆ. ನೋಡು, ನಾನಂತೂ ನಿನ್ನ ಸುಮ್ಕೆ ಅಂತೂ ಬಿಡಕ್ಕಿಲ್ಲ. ಚಣದ್ ಬಿಸಾಕ್ತೀನಿ. ಸಾಯಿ ಕಿತ್ತೋದೊಳೆ. ಅವ್ವ ಎಮ್ಮೆ ಬಿದ್ದಂಗೆ ಬಿದ್ದೋಳಲ್ಲೋ ಇವಳು ನನ್ನ ಮ್ಯಾಲೆ. ಮಗಳೇ ಎಳ್ಕಳೆ ಮನಿಯಾಳಿನ. ಅಯ್ಯೋ ರಾಮ, ಎದ್ದೋಳೆ ಎಮ್ಗುಡ್ದಾಳೆ ಎದ್ದೋಳು. ಅಯ್ಯೋ ದನ ತಿಂದಂಗೆ ತಿಂತಾಳೆ ಅನ್ನಿಸ್ತದೆ. ಹೆಂಗ್ ಬಿದ್ದೋಳು ನೋಡಿ ಮ್ಯಾಕೆ. ಇವಳನ್ನ ಎತ್ತಕ್ಕೂ ಆಯ್ತಾ ಇಲ್ಲ ಮಗಳೇ. ಎತ್ತೆ ಇವಳನ್ನ ಫಸ್ಟು. ಆಯ್ತಿಲ್ವಲ್ಲಪ್ಪೋ ಶಿವನೇ, ಎತ್ತೆ. ಯಪ್ಪ ಬುಡೆ ನನ್ನ ಕಾಲ್ನ. ಬುಡೆ ನನ್ನ ನೆಗದ್ ಬಿದ್ದು ಹೋಯ್ತೀನಿ ಅಷ್ಟೇ. ಬುಡೆ ಸುಮ್ಕೆನೇನಿಯಾ? ಯಾವ ಇವಳು ಕಿತ್ತೋದು ಮನಿಯಾಳಿ? ಬುಡದ ನಾನು ನಿನ್ನ ಬುಡದ ಸಾಧ್ಯನೇ ಇಲ್ಲ ಬುಡೆ. ನಿನ್ನೂ ಬುಡಕ್ಕಂತೂ ಸಾಧ್ಯ ಇಲ್ಲ. ನನ್ನ ಜೀವನ ಹಾಳು ಮಾಡಿರೋಳ್ನ ಅದು ಹೆಂಗ್ ಬಿಟ್ಬಿಡ್ತೀನಿ ಅಂತ ಅನ್ಕೋಬಿಟ್ಟೆ ನೀನಂತೂ ಬುಡಕ್ ಸಾಧ್ಯನೇ ಇಲ್ಲ. ಇವತ್ತು ಏನು ಮಾಡ್ತೀನಿ ಅಂತ ನೋಡು. ಯವ್ವ ಇಬ್ರು ಬಾರ ನನ್ನ ಮೇಲೆ ಬಿದ್ದ ಈ ಸತ್ನೋ. ನನ್ನ ತಲೆ ಹೋಯ್ತೋ ಯವ್ವ. ಲೇ ಇಳಿಯೇ ಮಗಳೇ, ಡುಂಬಿ ಇಳಿಯೇ ಯವ್ವ ಇಳಿಯೇ. ನನ್ನನ್ನು ಯಾಕಲೇ ಸಾಯಿಸ್ತಿದ್ಯಾ ಯವ್ವ? ಇಳಿರೇ ಯವ್ವ. ಮಕ್ಕಿಷ್ಟು ಬೆಂಕಿ ಹಾಕ. ಇಳಿಯೇ, ನನ್ನ ನಡ ಮುರಿದೋಯ್ತು ಯವ್ವ. ನನ್ನ ಕಾಲೆಲ್ಲ ತಿರುಚ್ಕೊಬಿಟ್ಟೈದು. ನನ್ನ ಕಾಲು. ನನ್ನ ಜೀವನ ಜೊತೆ ಆಟ ಆಡಿದ್ಯಲ್ಲ, ನಿನ್ನೂ ಬಿಟ್ಬಿಡ್ತೀನಿ ಆಟ ಆಡಿದ್ದಂಗೆ ನಾನು. ಅಯ್ಯಮ್ಮ ಸತ್ತೆ. ಲೇ ಮಗಳ ನಿಂಗೆ ತಾಲ್ ಕೆಟ್ಟೈತೇನೆ. ನಾನು ಇಲ್ಲಿ ಕೆಳಗಡೆ ಇದ್ದೀನಿ. ಅಯ್ಯೋ ನನ್ನ ಮೇಲೆ ಇವಳು ಬಿದ್ದೋಳು, ಇವಳ ಮೇಲೆ ನೀನು ಬಿದ್ದಿದ್ಯಾ. ಅಯ್ಯಪ್ಪ ನನ್ನ ಉಸಿರು ಕಟ್ಕತೈತೆ ಯಪ್ಪ. ದೇವ್ರೇ ಮಗಳೇ, ಬುಡೆ ಯವ್ವ ಬುಡೆ ಎದ್ದೋಳೆ ಮ್ಯಾಕೆ. ನೀ ಸ್ವಲ್ಪ ಸುಮ್ಕಿರಮ್ಮ ನೀನು.
ಇವಳ ಮ್ಯಾಲ ಬೊತ್ತಿರ ಸಿಟ್ಟಿಗೆ ಮುಚ್ಚು ತಕೊಂಡ್ ಒಂದು ಕತ್ರು ಸಾಕನ ಅಂತ ಅನ್ನಿಸ್ತೈತೆ. ನನ್ನ ಜೀವನ ಹಾಳು ಮಾಡ್ಬಿಟ್ಟು ಡೈವರ್ಸ್ ಕೊಡ್ಸು ಅಂತಂದ್ರೆ ಕೊಡಕ್ಕಿಲ್ಲ ಅಂತ ಹೇಳ್ತಾಳಲ್ಲ. ಈ ಮನೆಯಲ್ಲಿ ನೀ ಹೆಂಗ್ ಬಿಟ್ಬಿಡ್ಲಿ ಹೇಳ, ನಾನು ಹಿಂಗೇನೇನಿಯ ಹೇಳ ನೀನೇನಿಯ. ನಾನು ಎಂತೆಂತವ್ರನೋ ಶಾರುಖ್ ಖಾನ್, ಅಮೀರ್ ಖಾನ್, ಯಶ್, ದರ್ಶನ್, ಸುದೀಪ್, ಅಪ್ಪು ಸರ್ ಆ ಥರ ಇರೋ ಗಂಡನ ಕಟ್ಕೋಬೇಕು ಅಂತ ಯಾ ಪಾರ್ಟಿ ನಾನು ಕನ್ಸ್ಕೊಂಡಿದ್ದೆ. ಆದ್ರೆ ಇವಳಿಂದ ನನ್ನ ಜೀವನ ನೆನೆಯ ಸರ್ವನಾಶ ಬುಡನಾಶ ಆಗೋಗಿ ಅವ್ನು ಯಾವನ ಕಿತ್ತೋಗಿರೋ ಪೆಂಗ್ರು ನನ್ನ ಮಗನ್ ಕಟ್ಟಿದ್ಯಲ್ಲ ಅಷ್ಟು ಸಾಲದು ಅಂತ ರಾತ್ರಿಲ್ಲ ಲಬೋ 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 ಅಂತ ಬಾಯಿ ಬಡ್ಕೊಂಡ್ರು ನಿನಗೆ ಹುಟ್ಟಿರೋ ಮಗ ಏನೋ ಗೊತ್ತಿಲ್ಲ, ಅವನಂತೂ ಎದ್ದೊಳಕಿಲ್ವೇ. ಅಯ್ಯಪ್ಪ ಬಿಡೆ ಬಿಡೆ, ಅವನೇ ನನ್ನ ಸ್ವಂತ ಮಗ ಅಲ್ಲ, ನನ್ನ ಸಾಕಿರೋ ಮಗನೇ ಅವನು. ಬಿಡೆ ಯಪ್ಪ. ಅಯ್ಯೋ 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 ಅಯ್ಯೋ, ನಿನ್ ಸ್ವಂತ ಮಗನೂ ಅಲ್ವಾ? ಅಯ್ಯೋ ಬಿಕ್ನಾಸಿ, ನೋಡ್ದೇನಮ್ಮ, ಕೇಳಿಸ್ಕೊಂಡೆನಮ್ಮ ಎಷ್ಟು ಸುಳ್ಳು ಹೇಳೋರು ಇವ್ರು ನನ್ನ ಮದುವೆ ಮಾಡ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ಕೇಳಿಸ್ಕೊಂಡ. ಈಗ ನೀನ್ ಎದ್ದೊಳ್ಳ ಅಂದ್ರೆ ಕೇಳಿಸ್ಕೊಳಕಲ್ಲ, ಓ ಅನ್ನಕ್ಕೂ ನನ್ನ ಕೈಲಿ ಆಗಕ್ಕಿಲ್ಲ, ಸತ್ತೋಗಿ ಮ್ಯಾಲ್ಗಡೆ ಕೊಂಟೋಯ್ತೀನಿ. ಮಗಳೇ ಎದ್ದೋಳೆ. ಅಯ್ಯೋ ಇವಳನ್ನ ಎದ್ದೋಳ್ಸೆ, ಸಾಯ್ತಿದ್ದೀನಿ ನಾನು. ಇರಮ್ಮ, ಎರಡೇ ನಿಮಿಷ ಇರಮ್ಮ, ಇನ್ನು ಎಷ್ಟು ಸುಳ್ಳು ಹೇಳೋರ ಹೇಳ್ಬಿಟ್ಟು ಕೇಳಿಸ್ಕೊಬಿಡೋಣ. ಎರಡೇ ನಿಮಿಷ ಏನಾಗಕ್ಕಿಲ್ಲ ಇರಮ್ಮ. ಬೊಗಳೇ, ಇನ್ನು ಎಷ್ಟೆಷ್ಟು ಸುಳ್ಳು ಹೇಳಿದ್ಯಾ ಅಂತ ಹೇಳ್ಬಿಟ್ಟು ಬೊಗಳು, ಕಿತ್ತೋದ ನಾಯಿ ಬೊಗಳು. ನಿನ್ನ ಮತ್ತೆ ಎಲ್ಲ ನಿನ್ನ ದೊಡ್ಡ ಕತ್ತೆ. ಡೈವರ್ಸ್ ಕೊಡ್ಸೋ ಗಂಟ ನೀನು ಬಿಡಕ್ಕಿಲ್ಲ, ನಿನ್ನ ಬುಡು ನಾಶನ ಮಾಡಾಕ್ಬಿಡ್ತೀನಿ. ಏಳು, ಇನ್ನು ಎಷ್ಟು ಸುಳ್ಳು ಹೇಳಿದ್ಯಾ? ಅವನು ನಿನ್ನ ಮಗನೂ ಅಲ್ಲ, ಮತ್ತೆ ಸಿಂಗಾಪುರಕ್ಕೆ ಹೋಗಿಲ್ಲ, ಇಂಜಿನಿಯರು ಮಾಡಿಲ್ಲ, ಗಾರೆ ಕೆಲಸ ಮಾಡ್ತಾವನೆ. ಅಷ್ಟು ಸಾಲದು ಅಂತ ಹೇಳ್ಬಿಟ್ಟು ಇನ್ನು ಏನೇನೇನೇನು ಮಡಗಿದ್ಯಾ ಹೇಳು. ರಾತ್ರೆಲ್ಲಾನು ಮನಿಕತ್ತಾನೆ. ಇಡೀ ಪ್ರಪಂಚದಾಗ ಎಷ್ಟೆಷ್ಟು ಇರಬಾರ್ದಿರ ಕೆಟ್ಟ ಗುಣಗಳೆಲ್ಲ ಎಲ್ಲೆಲ್ಲವ್ವೆ ಅಂದರೆ ಎಲ್ಲ ಕಿತ್ತೋಗಿರೋ ನಿನ್ನ ಮಗನ ಹತ್ರ ನೀ ಅವೇ. ಇನ್ನೇನಕ್ಕೆ ಅಂತ ಹೇಳ್ಬಿಟ್ಟು ನಿನ್ನ ಮಗನ ಯಾವ ಉದ್ದಾರಕ್ಕೆ ಅಂತ ಹೇಳ್ಬಿಟ್ಟು ನನ್ನ ಮದುವೆ ಮಾಡ್ಬಿಟ್ಟು ನನ್ನ ಜೀವನ ಹಾಳು ಮಾಡಿ ಸರ್ವನಾಶ ಮಾಡಿದೆ. ಬೊಗಳೇ ಯವ್ವ, ಅಯ್ಯೋ ಯವ್ವ ಬುಡೆ, ನಮ್ಮ ಅಮ್ಮ ಹೇಳ್ತು ಅಂತ ಮಾಡಿದ್ ಬುಡೆ. ನಮ್ಮ ಅಮ್ಮನೇ ನೀಯ ನಿಮ್ಮ ಮನೆ ಸದಸ್ಯರು ಮಾಡಿದ್ದು ಬುಡೆ. ಯವ್ವ, ನಿಮ್ಮ ಅಪ್ಪನೇ ನೀಯ ಏನೋ ಹೇಳಿದ್ದಂತೆ. ಯವ್ವ ಬುಡೆ, ಆಯ್ತಿಲ್ಲ ನಂಗೆ ಬುಡೆ. ಅಮ್ಮ ನಾನು ಸತ್ತೋಯ್ತೀನಿ, ಇಲ್ಲೇ ಸತ್ತೋಯ್ತೀನಿ. ಪೊಲೀಸು ಫೋನ್ ಹಾಕ್ತೀನಿ, ಪೊಲೀಸಪ್ಪ ಬಂದು ಕಾಪಾಡ್ತಾನೆ. ಏನೇ ಬೊಗಳ್ತಿದ್ಯಾ? ನಮ್ಮಪ್ಪ ಯಾಕೆ ನನ್ನ ಮದುವೆ ಮಾಡಿಸ್ತಾನೆ? ಹೇಳೇ, ಏನ್ ನಡೀತೈತೆ? ನಮ್ಮಪ್ಪಂಗೂ ಇದಕ್ಕೂ ಎಲ್ಲ ಏನೇ ಸಂಬಂಧ? ನಮ್ಮಪ್ಪಂಗೆ ಮಗಳು ಬಾಳ ಹಾಳು ಮಾಡಕ್ ನಮ್ಮ ಅಪ್ಪಂಗೆ ಯಾಕೆ ಇಷ್ಟ ಆಯ್ತದೆ? ಬೊಗಳೇ, ದರ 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 ಅಂತ ನೀನ್ ಎಳ್ಕೊಂಡು ಹೋಯ್ತೀನಿ, ನೋಡ್ತಾ ಇರಿ ಇವಾಗ. ಅಯ್ಯೋ ಬಿಡೆ ರಾಕ್ಷಸಿ, ಲೇ ಮರಿ ರಾಕ್ಷಸಿ ಬುಡೆ. ಯವ್ವ ಬುಡೆ, ಇವಳು ಯಾರನ್ನ ಸೊಸೆ ಅಂತ ಕರ್ಕೊಂಡ್ ಬಂದೋ ನನ್ನ ಮಗ. ಯವ್ವ ಬುಡೆ ಸತ್ತೋಯ್ತೀನಿ ಬುಡೆ ನಾನು. ಯಪ್ಪ, ನನ್ನ ಜೀವನ ಎರಡು ಉಳಿದ್ಬಿಡ್ತು. ಯಾವಾಗನೇ ಆಗೋದ್ಬಿದ್ದು ಸತ್ತೋಗ್ಬಿಡ್ತಿದ್ದೆ ನಾನಂತನೂ. ಅಪ್ಪ ದೇವ್ರೆ, ಯಪ್ಪ ಸುಸ್ತು ಮಾಡಾಕ್ಬಿಟ್ರಲ್ಲ ಇವ್ರಂತನೂ. ಅಪ್ಪ, ನನ್ನ ಗಂಡ ಮದುವೆ ಮಾಡೋದನ್ನ ನಿಮ್ಮ ಅಪ್ಪನ ಬಗ್ಗೆನೇ ಇವಳೇ ಸುಳ್ಳು ಬೊಗಳ್ತಾಳೆ. ನಿಮ್ಮ ಅಪ್ಪ ಯಾಕೆ ಅಂತ ಕೆಲಸ ಮಾಡ್ತಾನೆ? ಮಗಳು ಅಂತಿದ್ದೆ ಯಾವಾಗೂ. ಇವು ಮನೆಯೊಳಿನ ದರ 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 ಎಳ್ಕೊಂಡೋಗಿ ಆಕೆ ಈಚೆ ಕಡೆಗೆ. ಈ ಕಿತ್ತೊಂದು ಮನೆಯೊಳಿನ ಬಿಡ್ಬೇಡ, ಆ ಬಿಸ್ಲಾಗ ಒಣಗಿ ಸಾಯ್ಬೇಕು ಇವಳು. ಅಯ್ಯೋ ಇವಳು ಯಾಕೆ ಹಿಂಗೆ ಎಳ್ಕೊಂಡೈತಾವಳೆ? ಬುಡೆ ರಾಕ್ಷಸಿ ಬುಡೆ, ನಿನ್ನೆ ಎಗದ್ ಬೀಳ ಬುಡೆ. ಅಯ್ಯೋ ಮಗನೇ, ಎಲ್ಲಿದ್ಯೋ ಬಾರ್ಲೋ. ನಿನ್ನ ಪ್ರೀತಿಯಿಂದ ಸಾಗಿದ್ದಕ್ಕೂ ಏನ್ಲಾಯ್ತು? ಇವಳನ್ನ ಕಟ್ಕೊಬಿಟ್ಟು ನನ್ನ ಜೀವನ ಹಾಳು ಮಾಡ್ತಿದ್ಯಲ್ವೇನ್ಲ? ಬಾರ್ಲಾ, ಎಲ್ಲಿ ಬಿದ್ದು ಸಾಯ್ತಿದ್ಯಾ ಮಗನೇ? ಯವ್ವ ಬುಡೆ ರಾಕ್ಷಸಿ ಬುಡೆ, ಕಿತ್ತೋದ್ ರಾಕ್ಷಸಿ ಬುಡೆ. ನನ್ನ ಜೀವನ ಹಾಳು ಮಾಡಿದವಳು ಇಷ್ಟು ಸುಲಭವಾಗಿ ಹೆಂಗ್ ಬಿಟ್ಬಿಡ್ತೀನಿ? ಏಯೋ ಯವ್ವ ಅದೆಲ್ಲ ನೋವು ಹಿಡ್ಕೊಬಿಟ್ಟೈತೆ. ನಾನೇನಾರ ಸತ್ ಕಿತ್ತೋಗ್ಬಿಟ್ರೆ ನನ್ನ ಮಗಳು ಜೀವನ ಸರ್ ಮಾಡೋರು ಯಾರು? ಇಲ್ಲ ನನ್ನ ಮಗಳು ಜೀವನ ಸರ್ ಮಾಡಲೇಬೇಕು ನಾನು. ಬಿಟ್ರೆ ಬೇರೆ ದಾರಿ ನೀನಿಯಾ? ಇಲ್ಲ, ನನ್ನ ಮಗಳು ಜೀವನ ಸರ್ ಮಾಡಲೇಬೇಕು. ಹೆಂಗೆ ಸರ್ ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ವಲ್ಲ. ಇನ್ನೊಂದು ಮದುವೆ ಮಾಡ್ಬಿಡ್ಲಾ? ಈ ನನ್ನ ಮಗನಿಂದ ಯಾವ ಪ್ರಯೋಜನವೂ ಇಲ್ಲ. ಹಿಂಗೆ ನನ್ನ ಮಗಳಿಗೆ ಏನಪ್ಪ ಮಾಡೋದು? ನನ್ಗೆ ಹಾರ್ಟ್ ಅಟ್ಯಾಕ್ ಹಂಗೆ ಬೇರೆ ಐತೆ ಮಗಳೇ. ಅಯ್ಯೋ ಯಾವ ಒಂದು ತೊಟ್ಟು ನೀರು ತಗೊಬಿಟ್ಟು ಬಾರೇ. ಆಯ್ತಿಲ್ಲ, ನಾನು ಸತ್ತೋಯ್ತೀನಿ ಅನ್ನಿಸ್ತಾಯ್ತು. ಬಾರೇ ಅಮ್ಮ, ಬಂದೆ ಇರಮ್ಮ.